ಹಲೋ ಫ್ರೆಂಡ್ಸ್, ನನ್ನ ಹೆಸರು ಮುಷ್ತಾಕ್ ಹುಸೈನ್ ಅಂತ. ನಾನು DMM ಇಂಜಿನಿಯರ್ಸ್ ಆ್ಯಂಡ್ ಬಿಲ್ಡರ್ಸ್ ಸಿಂಧನೂರಿಂದ. ಇವತ್ತು ನಾನು ನಿಮಗೆ ತೋರಿಸಲು ಹೊಡಿರುವಂಥ ಒಂದು ಹೊಸ ಪ್ರಾಜೆಕ್ಟ್. ಇದು ಬಂದು ಒಂಥರ ಶೀಪ್ ಶೆಡ್, ಅರ್ಥ ಆಯ್ತಾ? ಶೀಪ್ ಫಾರ್ಮ್ ಅಂತಾರಲ್ಲ, ಕುರಿ ಸಾಗಾಣಿಕೆ ಮಾಡುವಂಥ ಒಂದು ಶೆಡ್ ಮಾಡಿದ್ದಾರೆ. ಈ ಮಾಡಿರುವಂಥ ಶೆಡ್ ನೋಡಿದ್ರೆ ಒಳ್ಳೆ ಸ್ಟ್ರಕ್ಚರಲ್ ಇಂಜಿನಿಯರ್, PB ಅಥವಾ ಫ್ಯಾಬ್ರಿಕೇಷನ್ ಮಾಡೋರಿಗೆ ಜಿಗುಪ್ಸೆ ಬಂದ್ಬಿಡುತ್ತೆ. ಯಾಕಂದರೆ ಇದು ನೋಡಿ, ಇಲ್ಲಿ ಈ ಶೆಡ್ನ ಮಾಡಿರುವಂಥ ಕಂಪ್ಲೀಟ್ ಸ್ಟ್ರಕ್ಚರ್ ಏನಿದೆಯಲ್ಲ, ಅದನ್ನು ಯೂಸ್ ಮಾಡಿರೋದು ನಮ್ಮ ಕರೆಂಟಿನ ಕಂಬಗಳು ಬರ್ತಾವಲ್ಲ, ಕರೆಂಟ್ ಕಂಬಗಳನ್ನು ಯೂಸ್ ಮಾಡಿ ಈ ಶೆಡ್ಡನ್ನು ಮಾಡಿದ್ದಾರೆ. ಇಲ್ಲಿ ನೋಡಿ, ಎಲ್ಲ ಕಂಪ್ಲೀಟ್ ಶೆಡ್ ಮಾಡಿರೋದು ಕರೆಂಟಿನ ಶೆಡ್ ಇದರಿಂದ, ಕಂಬದಿಂದ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ಇದು ಜಸ್ಟ್ ಟ್ರೇಲರ್ ನಿಮಗೆಲ್ಲ. ಇದು ಎಷ್ಟು ಚೀಪ್ ಆ್ಯಂಡ್ ಬೆಸ್ಟ್ ಆಗಿದೆ ಅಂದರೆ, ಕ್ವಾಲಿಟಿ ವೈಸ್ ಆ್ಯಂಡ್ ಸ್ಟ್ರೆಂತ್ ವೈಸ್ ನಿಮಗೆ ಆಶ್ಚರ್ಯ ಆಗುತ್ತೆ. ಇದನ್ನು ಯಾರು ಕೂಡ ಯೋಚನೆ ಮಾಡಲ್ಲ, ಐ ಥಿಂಕ್, ಈ ಥರದ್ದು. ಇದು ಎಲ್ಲ ಫ್ಯಾಬ್ರಿಕೇಷನ್ ಸಪ್ಲೈ ಎಲ್ಲ ನಾನೇ ಮಾಡಿದ್ದು ಮಧು ಸರ್ ಅಂಥೇಳಿ. ಇದು ಕಂಪ್ಲೀಟ್, ಇದು ಟೋಟಲ್ ಕೆಪಾಸಿಟಿ ಬಂದು 500 ಶೀಪ್ಸ್ ಬರ್ತವೆ. ಇಲ್ಲಿ ನೋಡಿ, ಕಾಣ್ತಾ ಇದೆ ನಿಮಗೆ. ಇದನ್ನು ಕಂಪ್ಲೀಟಾಗಿ ವಿವರವಾಗಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ನಿಮಗೆ ತೋರಿಸ್ತೀನಿ. ಯಾವುದನ್ನು ಎಲ್ಲೆಲ್ಲಿ ಯೂಸ್ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ. ನಿಮಗೆ ಹೇಗೆ ಮಾಡಬೇಕು, ಮಾಡಿ ಕೊಡಬೇಕಾದ್ರೂ ಕೂಡ ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಕಾಣ್ತಾ ಇದೆ. ನಾನು ಮೇಲ್ಗಡೆ ಹೋಗಿ ಎಲ್ಲನೂ ಸ್ಟೆಪ್ ಬೈ ಸ್ಟೆಪ್ ಏನೇನು ಯೂಸ್ ಮಾಡಿದ್ದೀವಿ, ಎಲ್ಲೆಲ್ಲಿ ಯೂಸ್ ಮಾಡಿದೆ ಎಲ್ಲ ತೋರಿಸ್ತೀನಿ ನಿಮಗೆ. ಜಸ್ಟ್ ಫಾರ್ ಇನ್ಫಾರ್ಮೇಷನ್, ಇದು ನಿಮಗೆ ತಲೆಯಲ್ಲಿರಲಿ. ಇದು ತಾಳಿವುಡ್ಡು. ಇದನ್ನು ಎಲ್ಲಿ ಯೂಸ್ ಮಾಡಿದ್ದಾರೆ ಅದನ್ನೇ ಹೇಳ್ತೀನಿ. ಇದು ಫರ್ದರ್ ಇನ್ಫಾರ್ಮೇಷನ್. ಇದು ಒಂದು ವಿಸಾಖ ಆಸ್ಬೆಸ್ಟಾಸ್ ಶೀಟ್ಗಳು, ಸಿಮೆಂಟ್ ಶೀಟ್ ಅಂತೀವಲ್ಲ ಅದು. ಈ ಕಂಬಗಳು ನಿಮಗೆ ಗೊತ್ತಾಗಿರುತ್ತೆ. ಇದು ಒಂದು ಕರೆಂಟಿನ ಕಂಬಗಳು, ಸಿಮೆಂಟ್ ಕಂಬಗಳು ಬರ್ತಾವಲ್ಲ ಅದು. ಇದು 5 ಸಪೋರ್ಟ್ ಹಾಕಿದ್ದಾರೆ. ಓಕೆ, ಇಲ್ಲಿಂದ ನಮ್ಮ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ಬನ್ನಿ, ಎಲ್ಲ ಕಂಪ್ಲೀಟ್ ವಿವರವಾಗಿ ನಿಮ್ಗೆ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಾನು ಬಂದಿದ್ದೀನಿ ಮೇಲ್ಗಡೆ. ಇದು ಪ್ಲಾಟ್ಫಾರ್ಮು. ಈ ಪ್ಲಾಟ್ಫಾರ್ಮ್ ಬಂದು ಗ್ರೌಂಡ್ ಫ್ಲೋರಿಂದ 8 ಫೀಟ್ ಇದೆ. ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ಹೊರಗಡೆ ಪೋಟಿಗೆ ಥರ ಮಾಡ್ಕೊಂಡಿದ್ದಾರೆ ತಿರುಗಾಡೋಕ್ಕೆ, ಸಾಮಾನು ಏರಿಸೋದಕ್ಕೆ. ಇಲ್ಲಿ ಬನ್ನಿ, ನಮ್ಮ ಮೇನ್ ಪಾರ್ಟ್ ಆಫ್ ದ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ. ಇದು ಒಂದು ಪ್ಲಾಟ್ಫಾರ್ಮಿಂದ ಮೇಲ್ಗಡೆ 8 ಫೀಟ್ ಇದೆ. ಬನ್ನಿ, ಲೆಟ್ಸ್ ಗೋ ಇನ್ಸೈಡ್. ಇದು ಸೆಂಟ್ರಲ್ಲಿ 12 ಫೀಟ್ ಇದೆ. ಕಾಣ್ತಾ ಇದೆನಾ? 500 ಕುರಿಗಳನ್ನು ಇಲ್ಲಿ ಬಿಡ್ಬೋದು. ಇಲ್ಲಿ ನೋಡಿ, ನಿಮಗೆ ಫಸ್ಟ್ ಕ್ಲಿಯರಾಗಿ ನೋಡ್ಕೊಳ್ಳಿ. ನಾನು ಎಕ್ಸ್ಪ್ಲನೇಷನ್ ಮಾಡ್ತಾ ಇರ್ತೀನಂತೆ. ಇದು ನೋಡಿ, ಎಷ್ಟು ದೊಡ್ಡದಾಗಿದೆ.